ಕಲ್ಲಿ ಕಾಮವು ಆಸೆಯಲ್ಲಿ ಉದಲ್ಲಿ ಲೋಭವು ಆಸೆ ಬದು ಹೀನ ಆಸೆಯಲ್ಲಿ ಉದಲ್ಲಿ ಮದವು ಆಸೆಯಲ್ಲಿ ಉದಲ್ಲಿ ಮಾಸರ ಆಸೆಯಲ್ಲಿ ಉದಲ್ಲಿ ಸಂಶಯ ಜನನ ಮರಣಗಳು ಆಸೆ ಬ್ರಹ್ಮಾದಿ ಕರಂಗಿತು ಆಸೆ ಸನ್ಯಾಸಿಗಳ ಕೆಡಿಸಿತು ಆಶೆ ಮುನಿಗಳ ವನವ ತ್ಯಜಿಸಿತು ಆಸೆ ಬಲುಹೀನ ಆಸೆ ಬಡಿವಾರವನ್ನು ಬೆಳೆಸಿತು ಆಸೆ ದುಃಖಕ್ಕೆ ಮೂಲವಾಯಿತು ಆಶೆ ವೈರವ ಕೆಡಿಸಿಕೊಳ್ಳುವ ತನ್ನ ತನ್ನವರ ಆಸೆ ವೈರಾಗ್ಯವನ್ನೇ ಬಿಡಿಸಿತು ಆಸೆ ಜ್ಞಾನದ ಮನೆಯ ತ್ಯಜಿಸಿತು ಆಶೆ ಗುರು ಶಿಷ್ಯರಿಗೆ ವೈರವ ಬೆಳೆಸಿಕೊಳ್ಳುತ್ತಿರುವುದು ಆಸೆ ಬೋಧನದ ಬೇರು ಕೀತು ಆಸೆ ನರಕಕ್ಕೆ ವೈದ್ಯದೆಲ್ಲರ ಆಸೆಯನ್ನು ಬಿಟ್ಟವನೇ ಧನ್ಯನು ಪಾತ ಕೇಳಂದ ಎಲ್ಲ ಕರ್ಮವ ಮಾಡಿ ಮಾಡದೆ ಎಲ್ಲರುಳು ತಾ ಮುಕ್ತನಾಗುವ ಎಲ್ಲ ಸಂಕಲ್ಪದೋಳು ತಾನು ವಿಕಲ್ಪ ವಿರಹಿತನು ಬಲ್ಲ ನೆನ್ನದೆ ಅರಿಯ ನೆನ್ನದೆ ಅಲ್ಲವೆನ್ನದೆ ಅಹುದು ಎನ್ನದೆ ಬಲ್ಲನಂತಿಹ ನವಗೆ ಪುನರತಿ ಜನ್ಮವಿಲ್ಲಂದ ಹುರಿದ ಬೀಜವ ಬಿತ್ತಿದರೆ ನೆರೆ ಮರಳಿ ಎಲೆ ಕೊಂಬೆಗಳು ಬೆಳೆಯವು ಪರಿಪರಿಯ ಪುಷ್ಪಗಳು ಕಾಯ ಹಣ್ಣೆಂಬುದೇ ಮಿಥ್ಯ ನಿರುತ ಜ್ಞಾನಾಗ್ನಿದಕ್ಕರು ಪರಮಯೋಗಿಗಳೆನಿಸಿಕೊಂಬರು ಮರಳಿ ತಿರುಗರು ಜನನ ಮರಣಕ್ಕೆ ಪಾತ ಕೇಳಂದ ಗೀತೆ ವಾದ್ಯದಿ ನೃತ್ಯದಿಂದಲೇ ಶಾಸ್ತ್ರ ಸತ್ಪದಿ ಸ್ವಪ್ತ ಸ್ವರದಲ್ಲಿ ಖ್ಯಾತಿ ಇಂದಿಹ ರಾಗ ಅರವತ್ನಾಲ್ಕರಿಂದೇನು ವಾರ್ತೆಯಲ್ಲಿ ನೀ ಕೇಳುತ್ತ ಪದ ರೀತಿಯರಿಯದ ಜ್ಞಾನವಿಲ್ಲದ ಮಾತಿನ ಅಧ್ಯಾತ್ಮದಲ್ಲಿ ಮೋಕ್ಷದ ಮಾರ್ಗವಿಲ್ಲಂದ ಹರಿಯ ಕೊಡದಿರು ಮನಸ್ಸು ವಿಷಯಕ್ಕೆ ಹರಿಯ ಕೊಡದಿರು ನೇತ್ರ ದೃಷ್ಟಿಗೆ ಹರಿಯ ಕೊಡದಿರು ಮೂಗು ಗಂಧಕ್ಕೆ ಜೀವ್ಯ ಸಡ್ರಸಕ್ಕೆ ಹರಿಯ ಕೊಡದಿರು ಶ್ರವಣ ಶಬ್ದಕ್ಕೆ ಹರಿಯ ಕೊಡದಿರು ಚರ್ಮ ಸ್ಪರ್ಶಕ್ಕೆ ಗುರುವೆ ನಂಗ್ರಿಯ ಕೂಡಿ ಹೋಗಲು ಮೋಕ್ಷ ಉಂಟವುದು ಹತ್ತಲೆಯ ತಿರುಗಿದರೆ ಮೋಕ್ಷವು ಎತ್ತಲಿಂದಲೇ ಬಂತು ಹೇಳೈ ಚಲಿಸುತ್ತಿವವು ಪಶುಗಳು ಚೆನ್ಸುವು ಎಂದ ಮತ್ತೆ ಮೂಕತ್ವವನ್ನು ಹಿಡಿಯಲು ಸತ್ತು ಹೋದುವೆ ಮಾಯ ಮೋಹವು ಭಕ್ತ ದೇಹವ ದಂಡಿಸಲು ದುರ್ಮರಣ ಸಾರದಲ್ಲಿ ಕಾಶಿ ಮೊದಲಾದ ಕಿಲಯಾತ್ರೆಯ ಏಸು ದಿನ ತಿರುಗಿದರೆ ಮೋಕ್ಷದ ಲೇಸು ತಟ್ಟದು ಭಸ್ಮಲೇಪನ ಪಂಚಮೂತ್ರಕರಿ ಏಸು ಚರ್ಮದ ಹೃದಯ ಹಾಸಲು ಮಾಸಿದಂತ ಕರ್ಣ ತಿಳಿಯದು ಮೋಕ್ಷದಿಂಗುರು ದಯದಿ ಇಂದ್ರಿಯ ನಿಗ್ರವೇ ಮೋಕ್ಷ ಆರು ತಾನೆಂಬುದನ್ನು ಅರಿಯದೆ ಮೂರು ಗುಣಗಳ ಮೀರಿ ನಿಲ್ಲದೆ ಆರು ಮಣಿಗಳ ಬಿಟ್ಟು ಮೆಲ್ಲನೆ ಆತ್ಮತತ್ವವನು ಧೀರ ಗುರುವಿನ ಮುಖದಿ ಕೇಳದೆ ಸೇರಲರಿಯದು ಮುಕ್ತಿಯವರಿಗೆ
ವೀರ ಕೇಳೆ ಪಾರ್ಥನಂದನು ಕೃಷ್ಣನ ಸುನಗುತ ಕೋಟಿ ಯಜ್ಞವ ಮಾಡಿದರೆ ನೆರೆ ಕೋಟಿ ಗಜಯ ದಾನವನು ನೆರೆ ಕೋಟಿ ಸಾವಿರ ಆತಳಂಗಳ ಕೊಟ್ಟು ಫಲವೇನು ಕೋಟಿ ಜನ್ಮವು ತಪ್ಪಲರೆಯದು ಕೋಟಲೆಗಳನ್ನು ಬಿಟ್ಟು ಗುರುವಿನ ಆಟಗೊಳುತ್ತಾ ಕೂಡ ತನಕ ಭಕ್ತನಲ್ಲಂದ ಕಚ್ಚಿ ವಿಷಯವ ಬಿಡದೆ ಇದ್ದರೆ ಎಚ್ಚರಿಕೆ ಇರಗೊಡಗು ಅವರನ್ನು ಹುಚ್ಚು ಮಾಡಿತು ಮಾಯಿತಾನೆಂದು ನುಡಿಯುವನು ಮುಚ್ಚಿಹೋಯಿತು ಕಣ್ಣಿಗೆ ಇಚ್ಛೆಯಿಂದಲೇ ನಡೆಯುತ್ತಿರನು ಕಚ್ಚೆಯನು ಅಬಿಗಿದು ಕಟ್ಟಲು ಶರಣ ನೆನೆಸುವನು ಕಂಗಳಿಂದಲೇ ನೋಡುವವರಿಗೆ ಇಂಗುವದೆ ಜನ್ಮಾಂತರ ಪಾಪವು ಮಂಗನಂದದಿ ಕುಣಿಸುವವರಿಗೆ ಎಲ್ಲಿಯದು ಸುಜ್ಞಾನ ರಂಗ ಬಡುವರು ಅವರ ದೆಸೆಯಲಿ ಅಂಗಣೆಯರ ಸಂಗದಿಂದಲೇ ಭಂಗಿ ಮದ ಹಿಡಿದವಗೆ ಜ್ಞಾನದ ಮಾರ್ಗವಿಲ್ಲಂದ ಹಲವು ದಿನ ತಾವ್ಯರ್ಥ ಕಳಿಯದೆ ಬಾಲ್ಯ ಯೌವನ ಮುಪ್ಪು ಎನ್ನದೆ ಕಾಲ ಮೃತ್ಯುವ ಗೆಲುವ ಸಾಧನ ಮಾಡು ನೀ ಎಂದ ಹಲವು ಬರಿಯಲಿ ನಿನ್ನ ಬೋಧಿಯ ತಿಳಿದು ಶೋಧಿಸಿ ನಿಜದಿ ನಿಂದರೆ ಗೆಲುವ ಹಾದಿಯ ಕಂಡನಾತನು ಪಾತ್ರ ಕೇಳೆಂದ ನಿಯಮ ನಿತ್ಯವ ಹೊರಗೆ ಮಾಡುವ ಕಾಮ ಕ್ರೋಧವ ಒಳಗೆ ಮಾಡುವ ತಾಮಸದ ಗುಣಗಳಿಗೆ ನೇಮದ ಭಕ್ತಿಯೇ ಸುಳ್ಳು ಕಾಮ ಕಲೆಯನ್ನು ತೋರಗೊಡದೆ ತಾಮಸದ ಸೀಮೆಯೊಳು ಸಿಲ್ಕರೆ ವ್ಯೋಮ ರೂಪದ ಕಂಡವನೆ ಗುರುಪುತ್ರ ನೋಡೆಂದ ಶಬ್ದದಿಂದಲೇ ಹರಣೆ ಮಡದಿತು ಶಬ್ದ ಸ್ಪರ್ಶಕ್ಕೆ ಗಜವು ಮಡದಿತು ಶುದ್ಧ ಜ್ಯೋತಿಯ ಸೆಲಬ ತಾಬಿತ್ತೆಂದ ಶಬ್ದ ರಸದಲ್ಲಿ ಮೀನ ಮಡದಿತು ಗಂಧದಿಂದ ಭೃಂಗ ಮಡದಿತು ಐದು ವಿಷಯವು ದೇಹದಲ್ಲಿರೆ ಸಾಯನೇ ನರನು ಅಷ್ಟಮದವನು ಬಿಡುವ ಸಾಧನೆ ಅಷ್ಟಮದಗಳು ನಿಲ್ಲುವ ಸಾಧನೆ ಅಷ್ಟ ಸಿದ್ಧಿಯ ಮುಂಚೆ ತ್ಯಜಿಸುವ ಕೀಲವನು ಪಡಿ ಕಷ್ಟವನು ಬಿಡು ಬೇಗ ನಿನ್ನೊಳು ನಿಷ್ಠೆಯಿಂದಲೇ ಗುರುವಿನ ಮುವ ತಿಳಿ ಸುಟ್ಟ ಕರ್ಪೂರದಂತೆ ಮಾಡುವ ಪಾತ್ರ ಕೇಳಂದ